ನೀನು ದಿನಚರಿಯಲ್ಲಿ ಹೆಲ್ಮೆಟ್ ಧರಿಸದೆ ವಾಹನವನ್ನು ಚಲಾಯಿಸಬೇಡ. ಮುಂದೊಂದು ದಿನ ನಿನಗೆ ಕುತ್ತು ಬರುತ್ತದೆ, ಅಪಘಾತಕ್ಕೆ ಒಳಗಾಗುತ್ತಿಲ್ಲ. ನೀನು ಹೆಲ್ಮೆಟ್ ಧರಿಸಿ ವಾಹನವನ್ನು ಚಲಾಯಿಸಿದರೆ ನಿನ್ನ ನೆಚ್ಚಿ ನಿನ್ನ ಮನೆಯವರೆಲ್ಲ ಸುಖದಿಂದ ಇರುತ್ತಾರೆ. ತಿಳಿದುಕೊ ಮಗುವೆ, ತಿಳಿದುಕೊ. ಇಲ್ಲವೆಂದರೆ ನೀನು ಹೆಲ್ಮೆಟ್ ಧರಿಸಿ ವಾಹನವನ್ನು ಚಲಾಯಿಸಿದರೆ ನಾನು ಇರುತ್ತೇನೆ. ನನಗೆ ಅವಕಾಶವನ್ನು ಹಿಂದೆ ಬರ್ರಿ. ಮಹಾಪ್ರಭುಗಳೇ, ಇವರು ಸೀಟ್ ಬೆಲ್ಟ್ ಧರಿಸದೆ ವಾಹನವನ್ನು ಚಲಾಯಿಸುತ್ತಿದ್ದಾರೆ. ಇವರನ್ನು ನರಕಕ್ಕೆ ಒಯ್ಯಲ್ವೇ ಪ್ರಭು? ಹೇ ಮಾನವ, ತಿಳಿದುಕೋ. ಸೀಟ್ ಬೆಲ್ಟ್ ಧರಿಸದೆ ವಾಹನವನ್ನು ಚಲಾಯಿಸಿದರೆ ಮುಂದೊಂದು ದಿನ ನಿನಗೆ ಆಪತ್ತು ಬರುವುದು. ಆದ ಕಾರಣ ನಾನು ನಿನ್ನ ಬಾಜುನೇ ಇರುತ್ತೇನೆ. ನೀನು ಎಂದು ಸೀಟ್ ಬೆಲ್ಟ್ ಧರಿಸಿ ವಾಹನವನ್ನು ಚಲಾಯಿಸುತ್ತೀಯ, ನಿನ್ನ ನೆಚ್ಚಿ ನಿನ್ನ ಮನೆಯವರೆಲ್ಲ ನಿನ್ನನ್ನು ನಂಬಿರುತ್ತಾರೆ. ನೀನು ವಾಹನವನ್ನು ಸೀಟ್ ಬೆಲ್ಟ್ ಧರಿಸದೆ ಚಾಲಿಸಿದರೆ ನಿನ್ನ ಬಾಜು ನಾನು ಇರುತ್ತೇನೆ. ನನಗೆ ಅವಕಾಶವನ್ನು ಕೊಡಬೇಡ ಎಂಬ ಲೋಕಕ್ಕೆ ನಿನ್ನನ್ನು ಕರೆದೊಯ್ಯಲು. ವಾಹನವನ್ನು ಚಲಾಯಿಸುತ್ತಿದ್ದಾರೆ ಪ್ರಭು. ಇವರನ್ನು ನರಕಕ್ಕೆ ಒಯ್ಯಲವೇ ಪ್ರಭು? ಬೇಡ ಮಗು, ಬೇಡ. ಇದನ್ನು ಸಾರಿ ಕ್ಷಮಿಸೋಣ ಈ ಮಗುವನ್ನು. ಏ ಮಗು, ನೀನು ಹೆಲ್ಮೆಟ್ ಧರಿಸದೆ ಗಾಡಿಯನ್ನು ಚಲಾಯಿಸಬೇಡ, ಏಕೆಂದರೆ ನಾನು ನಿನ್ನ ಹಿಂಬದಿ ಇರುತ್ತೇನೆ. ನೀನು ಹೆಲ್ಮೆಟ್ ಧರಿಸದೆ ವಾಹನವನ್ನು ಚಲಾಯಿಸಿದರೆ ಮುಂದೊಂದು ದಿನ ನಿನಗೆ ಆಪತ್ತು ಆದರೆ ನಿನ್ನ ಹಿಂದೆ ನಾನು ಇರುತ್ತೇನೆ. ಏಕೆಂದರೆ ನಿನ್ನನ್ನು ಯಮಲೋಕಕ್ಕೆ ಒಯ್ಯಲು ನನಗೆ ಅವಕಾಶವನ್ನು ಮಾಡಿಕೊಡಬೇಡ. ತಿಳಿಯಿತೆ? ನಿನ್ನ ಗಾಡಿಯ ಹಿಂದೆ ನಾನು ಇರುತ್ತೇನೆ. ಮಾಯಿ